ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಇವತ್ತಿನ ದಿವಸ ಬಹಳ ಮತ್ತೊಂದು ದುರಂತದ ದಿವಸ. ನನ್ನ ಮಗಳದ್ದು ಒಂದ್ ತಿಂಗಳ ಒಳಗೆ ಮನೆಗೆ ಪೂಜಾ ಕಾರ್ಯಕ್ರಮ ಬಿಡ್ರಿ, ಒಂದು ರುದ್ರಾಭಿಷೇಕ ಮುಗಿಸಿ ಮಾಡುವ ಒಂದು ಘಟನೆ ಬಗ್ಗೆ ನಮಗೆ ಮಾಹಿತಿ ಸಿಗ್ತದೆ. ನನ್ನ ವಾರ್ಡ್ನಲ್ಲೇ ಏನು 68ನೇ ವಾರ್ಡ್ ನನ್ನ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕೂಡ ನಾನು ಏನು ಪ್ರತಿಭಟನೆ ಮಾಡಿ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಎಲ್ಲ ಹೋರಾಟ ಆಯ್ತು, ಎಲ್ಲ ಪಕ್ಷಾತೀತ ಜಾತ್ಯತೀತ ಹೋರಾಟ ಮಾಡಿದ್ರು ಕೂಡ ಈ ಕಳೆದ 15-20 ದಿವಸಗಳಾಗೆ ಮತ್ತೊಂದು ಮಾಡ್ರಾಕಿತ್ತಂದ್ರೆ ಇದು ಎಂತ ಅವ್ಯವಸ್ಥೆ. ಈಗ ನಾನು ಯಾರ ಮೇಲೆ ಬ್ಲೇಮ್ ಮಾಡಬೇಕು ಏನು ಒಂದು ಅರ್ಥ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಮತ್ತೆ ಮಾದರಿ ಯಾರ ನಮ್ನೆ ಹೇಳ್ತಾನೆ ಅಂದ್ರೆ ನೇಹಾ ಹೆಂಗ ಹತ್ಯೆ ಆಗಿದ್ದಾಳ ಅದೇ ರೀತಿನೇ ನಿನ್ನೂ ಕೂಡ ಕೊಲ್ತೇನಿ. ಮುಂಜಾಗ್ರತವಾಗಿ ಫೋನ್ ಮಾಡಿ ಮನೆಗೆ ಬಂದು ಧಮಕಿ ಹಾಕಿ ಬೆಳಿಗ್ಗೆ 4 ಮಂದಿ ಅವ್ರ ಸಹೋದರ ಅವ್ರ ಮನೆಯಲ್ಲೇ ಎಲ್ಲರೂ ಅದಾರ, ಅವ್ರ ಅಜ್ಜಿ ಅದಾರ, ಅವ್ರ ಅತ್ತಂಗಿರ ಅದಾರ, ಎಲ್ಲರೂ ಹಾಡಾಗಲ ಅವ್ರ ಮುಂದೆ 5:30 5:30 ಅಂದ್ರೆ ಬಾಗ್ಲ ಬಾರಿಸಿ ಈ ರೀತಿ ಕೃತ್ಯ ಮಾಡಿದ್ದಾರೆ. ಇದಕ್ಕೆ ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತೆ ಯಾವ ರೀತಿ ನನ್ನ ಮಗಳಿಗೆ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಟ್ಟಿದ್ರಿ ಅದೇ ರೀತಿ ಕೂಡ ಈ ಮಗಳು ಕೂಡ ನನ್ನ ಮಗಳೇ ಆಕೆಗೂ ಕೂಡ ಹೋರಾಟ ಮಾಡಬೇಕು. ಮತ್ತೆ ರಾಜ್ಯ ಸರ್ಕಾರಕ್ಕೆ ಮತ್ತೆ ಎಚ್ಚರಿಕೆ ಗಂಟೆಯನ್ನು ಕೊಡಬೇಕು. ಈಗಾಗಲೇ ದೇಶಾದ್ಯಂತ ಹೋರಾಟ ಆಗಿದೆ, ಈ ರೀತಿ ಎಲ್ಲರೂ ಮಕ್ಕಳನ್ನ ಕೊಲೆ ಮಾಡೋದಾಗಿದ್ರೆ ಮತ್ತೆ ಹೆಣ್ಮಕ್ಕಳನ್ನ ನಾವು ಹುಟ್ಟಿಸಿ ನಾವು ಇದ್ದು ಇಲ್ದಂಗಂತ ಪರಿಸ್ಥಿತಿ ಬರ್ತೀವಿ. ಅದಕ್ಕೆ ದಯಮಾಡಿ ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಅವ್ರ ಕಡವನ ಹಾಕಕ್ ಆತು ಸರಿ, ಇಲ್ಲಾಂದ್ರೆ ಜನರ ಕೈಯಾಗ ಕೊಡ. ಈಗಾಗಲೇ ನಾನು ಹಿಂದಕ್ಕೂ ಕೂಡ ನಾ ಹೇಳಿದ್ದೀನಿ ಮಾನ್ಯ ಗೃಹ ಸಚಿವರಿಗೆ, ಇಲ್ಲೇ ನಮ್ಮ ಆಯುಕ್ತರು ಯಾವುದೇ ರೀತಿಯಿಂದ ಕ್ರಮ ಇಲ್ಲ, ನಾನು ನೇರವಾಗಿ ಕಮಿಷನರ್ನೇ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದ್ದೀನಿ. ನನ್ನ ಕೇಸ್ ಆದಾಗ, ನನ್ನ ಮಗಳ ಕೇಸ್ ಆದಾಗ, ಆದ್ರೂ ಕೂಡ ಅವರು ಸುಮ್ಮನೆ ಕೂತ್ಕೊಂಡ್ರು. ಮತ್ತೆ ಸಿಎಂ ಅವರು ಕೂಡ ಮನವಿ ಮಾಡಿದ್ದೀನಿ, ಎಲ್ಲರಿಗೆ ಮನವಿ ಮಾಡಿದ್ರು ಕೂಡ ಇಂಥ ಆಯುಕ್ತರನ್ನ ತಗೊಂಡು ಬಂದು ಮಹಾನಗರ ಪಾಲಿಕೆಯಲ್ಲಿ ಇಂಥ ಅವ್ಯವಸ್ಥೆ ನಡೀತಾ ಇದೆ. ಅದ್ರ ಕಾರಣ ಯಾರು? ಇವರಿಗೆ ಆ ಅಧಿಕಾರನ IPS ಇವರಿಗೆ ಜವಾಬ್ದಾರಿ ತಾನೆ, ಇಲ್ಲಾಂದ್ರೆ ಬಿಟ್ಟು ಬೇರೆ ದಕ್ಷ ಆಫೀಸರ್ ತಗೊಂಡು ಬರಲಿಲ್ಲ ಇಂಥವ್ರನ್ನ ತಗೊಂಡು ಬಂದೆ. ಈಗ ಈಗಾಗಲೇ ಸಿಕ್ಕಾಪಟ್ಟಿ ಈಗಾಗಲೇ ಎಲ್ಲಿ ಬೇಕಾದಲ್ಲಿ ಅಫೀಮು ಗಾಂಜಾ ಡ್ರಗ್ಸ್ ಈ ನಮ್ನಿ ಮಾಫಿಯಾ ನಡೀತಾ ಇದೆ. ಅದ್ರ ಜೊತೆಗೆ ಯುವಕರೆಲ್ಲ ಹಾಳಾಗ್ತಾ ಇದ್ದಾರೆ. ಮತ್ತೆ ನಮ್ಮ ಯುವತಿರಂತೂ ಯಾರು ಸ್ಟೂಡೆಂಟ್ ಈಗೂ ಕೂಡ ಹಾಡಾಗಲ್ಲ, ಕಾಲೇಜ್ಗೆ ಹೋಗ್ತಾ ಇದ್ದಿದ್ದಿಲ್ಲ. ಅಂತಂದ್ರ ಕೂಡ ಏನೋ ಒಂದು ಮರ್ತು ನಾವು ಎಲ್ಲೇ ಒಂದ್ ಕಡೆ ನಮ್ದೇನಾದ್ರು ಈಗಾಗಲೇ ನೋಡ್ರಿ ಅವ್ರು ದುಃಖ ಅವರು ಕೂಡ ಆ ಕುಟುಂಬದ ಸದಸ್ಯರವ್ರೆ ಇರ್ಲಿ, ಅವ್ರಿಗೆ ಬಹಳ ನೋವು ಆಗಿದ್ರಿಂದ ಅವ್ರಿಗೂ ಕೂಡ ಇದಾಗಿದೆ. ನಾನಂತೂ ಸರ್ಕಾರಕ್ಕೆ ಮತ್ತೆ ಪೊಲೀಸ್ ಇಲಾಖೆ ಮತ್ತೊಂದು ಘಟನೆ ಆಗಿದೆ, ನಾನು ಹಿಂದಕ್ಕಾದ್ರೂ ಕೇಳಿದ್ದೆ ಈ ಘಟನೆ ಮರುಕಳಿಸಬಾರ್ದು. ನಾನು ನನ್ನ ಮಕ್ಕಳ ದುಃಖನ ತಡ್ಕೊಂಡೆ, ನಾನು ಮತ್ತೆ ಎಚ್ಚರಿಕೆ ಕೊಟ್ಟಿದ್ದೆ, ಆದ್ರೂ ಕೂಡ ಮತ್ತೆ ಮರುಕಳಿಸ್ತು. ನಿನ್ನಿಲ್ದ ಮೊನ್ನೆ ಹಳ್ಳಿ ಹಳ್ಳದಾಗೆ ಹಾಡಾಗಲ್ಲ ಪಾಪ ಒಬ್ಬ ಕೂಲಿ ಕಾರ್ಮಿಕನ ಹತ್ಯೆ ಮಾಡಿದ್ರು ಇಲ್ಲೇ ಪಕ್ಕದ ಹಳ್ಳಿ ಅಲ್ಲ, ನನಗೆ ಅದಕ್ಕೆ 6 ಕಿಲೋಮೀಟರ್ ಡಿಫ್ರೆನ್ಸ್ ಇದೆ ಮನೆ ಹತ್ರ. ಮತ್ತೀಗ ನನ್ನ ವಾರ್ಡ್ನಲ್ಲಿ ಆಗಿದೆ, ಏನ್ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ? ನನ್ನ ವಾರ್ಡೇ ಇವರಿಗೆ ಟಾರ್ಗೆಟ್ ಆಗಿದೆ, ಬಡ ಮಕ್ಕಳನ್ನ ಬೇಕು. ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ನೊಂದಿಗೆ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ಯಾವ ರೀತಿ ಅನ್ನೋದು ಯಾರು ಕೂಡ ಇದಕ್ಕೆ ಬೇಜವಾಬ್ದಾರಿತನ ವಹಿಸಿಕೊಂಡು ಯಾವ ಪೊಲೀಸ್ ಉನ್ನತ ಅಧಿಕಾರಿ ಮೀಟಿಂಗ್ ಇಲ್ಲ, ಯಾವ ಕಾಲೇಜ್ನಲ್ಲಿ ಬಂದೋಬಸ್ತ್ ಇಲ್ಲ, ಎಲ್ಲಿ ಹಾಡಗಲ ಬಂದ್ ಮಾಡ್ತಾರೆ ಅಂದ್ರೆ ಏನು ಎಚ್ಚೆತ್ತಿಲ್ಲ. ನಾನು ಅನೇಕ ಬರೀ ಡಿಮಾಂಡ್ ಇಟ್ಟಿದ್ದೀನಿ, ಅನೇಕ ಇಡೀ ವರ್ಲ್ಡ್ ವೈಸ್ ಇದನ್ನ ಮಾಧ್ಯಮದವರು ಎಲ್ಲರೂ ತೋರಿಸಿದ್ದಾರೆ. ಯಾವಾಗ ಇವರು ಬೇರೆ ರಾಜ್ಯದ UP ಮಾಡೆಲ್ ಆಗ್ಲಿ ಹೈದರಾಬಾದ್ ಮಾಡೆಲ್ ಆಗ್ಲಿ ನಮ್ಮ ಕರ್ನಾಟಕಕ್ಕೆ ತಗೊಂಡ ಬರಲಂಗಿಲ್ಲ, ಅಲ್ಲಿ ತನಕ ಯಾರು ಎಚ್ಚೆತ್ತಾಗಂಗಿಲ್ಲ. ಅಂತ ಸಜ್ಜನ್ ಅಂತ ಸಜ್ಜನ್ ಬೇಕಿಲ್ಲ, ಇಲ್ಲಾಂದ್ರೆ ಯುಪಿ ಅಂತ CM ಬೇಕಿಲ್ಲ, ಅಂದಾಗ ಮಾತ್ರ ಇದಾಕೈತೆ ಅಂತ ನಾ ಕೇಳ್ತಾ. ಈಗಾಗಲೇ ನಾವು ನಮ್ಮ ಮಗಳ ಕಳ್ಕೊಂಡು ನೋನಾಗಿದ್ದೀವಿ, ಮತ್ತೆ ನನ್ನ ವಾರ್ಡಿನ ಮಗಳು ಹೋದ್ಲ, ನಾನು ಎಷ್ಟು ಮನವಿ ಮಾಡಿದ್ರು ರಾಜ್ಯ ಸರ್ಕಾರಕ್ಕೆ, ಅವರು ಬೇಫಾರ್ಮ್ ಆಗಿ ಮತ್ತು ತಮ್ಮದೇ ಆದ ಕೃತ್ಯವನ್ನು ನಡೆಸಿದ್ದಾರೆ. ಅದಕ್ಕೆ ನಿಮಗೆ ಆಗಂಗಿಲ್ಲ ಅಂದ್ರೆ ರಾಜ್ಯ ನಿಮ್ಗೆ ಕೊಟ್ಟು ಮನೆಗೆ ಹೋಗ್ರಿ, ಬೇರೆದವ್ರು ತಗೊಂಡ್ ಬರ್ರಿ.
ಯಾಕೆ ನೀವು ಅದರ ಮೇಲೆ ಕುಂತು ಇಂಥ ಅಮಾಯಕರನ್ನ ಪಾಪ ಬಡವರನ್ನ ಬಲಿ ಮಾಡ್ತೀರಿ? ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಸಮಾಜನ ನೀವು ಕಟ್ಟಕ್ಕೆ ಆಗಂಗಿಲ್ಲ ಅಂದ್ರೆ, ನಿಮಗೆ ಮಫ್ತಿ ಮೇಲೆ ಪೊಲೀಸರು ಕಳ್ಸಕ್ ಆಗಲ್ಲ ಅಂದ್ರೆ ಎದಕ್ಕೆ ನೀವು ಅಧಿಕಾರ ವಹಿಸ್ಕೊಂತೀರಿ? ಕಮಿಷನರ್ಗೆ ಅವಾಗ ಹೇಳಿ ನಾನು, ಅವರು ಈ ರೀತಿ ಡೈವರ್ಟ್ ಮಾಡಿ ಈ ರೀತಿ ಹೇಳ್ಕೊಂತ ಕುಂತು ಇದನ್ನೆಲ್ಲ ಫೇಲ್ಯೂರ್ ಮಾಡಕ್ ಮತ್ತೊಂದು ಘಟನೆ ಆಗಕ್ ಅವರೇ ಮೂಲ ಕಾರಣ ಅಂತ ನಾನು ಅಂತೇನೆ. ಯಾಕಂದ್ರೆ ಇಷ್ಟೊತ್ತಿಗೆ ಅಂದ್ರೆ ಆಗಬೇಕಾಯ್ತು. ಅದಕ್ಕೆ ನಾನು ಈಗಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತಿ ಅದಕ್ಕೆ ಇಮಿಡಿಯೇಟ್ಲಿ ಎನ್ಕೌಂಟರ್ ಮಾಡಿದ್ರೆ ಎಲ್ಲರಿಗೂ ಕೂಡ ಒಂದು ನೆಮ್ಮದಿ ಕಾಣಿಸುತ್ತೆ. ನನಗೆ ಅನಿಸ್ತೈತಿ ಮುಂದೆ ಬರೋ ಐದಕರ ಘಟನೆಗೆ ಅವರಿಗೆ ಇತಿಹಾಸರೇ ಆಡ್ತಾರ ಅಂತ ಹೇಳ್ತೇನೆ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.